ಕನಕದಾಸರ ನಳಚರಿತ್ರೆ 4ನೇ ಸಂಧಿಯಿಂದ ಪದ್ಯಗಳು. ಮರುಗೆ ಪುರಜನ ಜೂಜಿನಲಿ ಪುಷ್ಕರಗೆ ರಾಜ್ಯವ ಸೋತು ನಳಭೂವರನು ನಿಜ ಸತಿ ಸಹಿತ ಹೊರವಂಟನು ವನಾಂತರಕ್ಕೆ. ಕೇಳಿದೈ ರಾಜೇಂದ್ರ ಧರ್ಮನೃಪಾಲ ನೈಷದನ್ ಅತುಳ ಸಂಪದ ದೇಳಿಗೆಯನೇನೆಂಬೆ. ಸಪ್ತದ್ವೀಪದ ಅವನಿಪರ ಮೌಳಿಗಳು ನೃಪನಂಗ್ರಿ ಕಮಲವ ನೋಲಗಿಸುತ್ತಿಹೋದವನ ಕೀರ್ತಿ ಚಡಾಡಿಸಿತು ತ್ರೈ ಜಗವನ್ ಅವನೀಪಾಲ ಕೇಳೆಂದ. ಇಂತೆಸೆವ ಸಂಪತ್ತಿನಲಿ ಭೂಕಾಂತ ನಳಚಕ್ರೇಶನಲ್ಲಿ ದಮಯಂತಿ ಪಡೆದಳು ಪುತ್ರಕನ ವರ ಪುತ್ರಿಯೋರ್ವಳನು. ಸಂತಸದೊಳಿರಳ ವಿದರ್ಭ ಪುರಾಂತರದಿ ನೆರೆದಕಿಳ ಜನ ಭೂಕಾಂತರೊಡನೈತಂದು ಹೊಕ್ಕರು ತಮ್ಮ ನಗರಿಗಳ. ಸುರಪನಾಗ ವಿದರ್ಭಪುರವನು ತೆರಳು ತಮರಾವತಿಗೆ ದಿಕ್ಪಾಲರು ಸಹಿತ ನಲವಿಂದೆ ದಮಯಂತಿಯ ಚರಿತ್ರೆಯನು ಹರುಷಮಿಗೆ ಕೊಂಡಾಡು ತೈತರು ತಿರಳು ಮಾರ್ಗದಿ ಕಂಡರ ಕಲಿಪುರುಷನನು ಕುಟಿಲಾತ್ಮಕನ ನಿಸ್ಸಾರ ಹೃದಯನನು. ಕುರುಳು ಜುಂಜರು ತಲೆಯ ತಗ್ಗಿದ ಕೊರಳ ಕೆಂಗರಿಗಣ್ಣ ಮೋರೆಯ ಹರುಕುಗಡ್ಡದ ಕೆಂಚು ಮೀಸೆಯ ಮಲಿನ ವಸನದಲ್ಲಿ ನೆರೆದ ವೀರ ಕರಾಳ ಬಟರಿ ತೆರದೊಳುಕ್ಕಿನ ತೇರಿನರಿ ಕಲಿಪುರುಷ ಕಾಣಿಸಿಕೊಂಡ ನಮರೇಶ್ವರನ ನಸುನಗುತ. ಆರು ನೀ ಜಂಬಾರಿಯೋ ಇವರಾರು ಯಮ ವರುಣಾದ್ಯರೋ ಸಂಚಾರವೆತ್ತಲು ನಿಮಗೆ ಎನಲ ಅಮರೇಂದ್ರನ ಸುನಗುತ. ತೊರಹತ್ತದೊಳೆಂದ ನಳನಿಗೆ ನಾರಿ ದಮಯಂತಿಯನು ಮದುವೆಯ ದಾರೆಯರಸಿ ಬಂದೆವನ ಕತಿಗೊಂಡ ಕಲಿರಾಯ. ಅನಿಮಿಷರು ನೀವು ಅಧಿಕ ಬಲರ್ ಆ ವನಿತೆಯನ್ನು ಕೈಕೊಳ್ಳಲಾರದೆ ಜನಪ ನಳನೃಪಗಿತ್ತು ಬಂದಿರೆ ಹರ ಮಹಾದೇವ. ಎನಗೆ ನೇಮಿಸಿ ಕಳುಹಿ ನಿಮ್ಮಯ ಮನದ ಬಯಕೆಯ ಸಲಿಸುವೆನು ಕೇಳ್ ಎನಲು ಸುರಪತಿ ನಸುನಗುತ ಕಲಿಪುರುಷಗಿಂತೆಂದ. ಲೇಸನಾಡಿದೆ ಕಲಿಪುರುಷ ನಿನಗೀಸು ಪೌರುಷ ಉಂಟೆ ನಮಗಿನ್ನಾ ಸರೋರುಹ ಗಂಧಿಯಲಿ ಮನವಿಲ್ಲ ನಳನೃಪತಿ. ಆ ಸಮಸ್ತ ನೃಪಾಲರಳಿ ಸದ್ಭೂಷಣನು ಶೌರ್ಯೋನ್ನತನು ಕಮಲಾಸನನಿಗೆ ಅಳವಲ್ಲ ನಿನ್ನಲಿ ಹರಿವುದೇನೆಂದ ಎನಲು ಕತಿಗೊಂಡೆಂದ. ಕೆಳಲೆ ಅನಿಮಿಷಾಧಿಪ ಎನ್ನ ನರಿಯ ದಿನಪನಿದಿರಲಿ ತಮದ ಗಾವಳಿಯೇ ಮಹಾದೇವ. ಎನಗೆ ಸರಿ ಯಾರಿನ್ನು ಸಹೆನ್ ಆ ವನಿತೆಯನ್ನು ಕುಹಕದಲ್ಲಿ ನಳಭೂಪನು ಕೆಡಿಸಿಯೇ ಕಾನನಕ್ಕೆ ಕಳುಹಿಸುವನು ನೋಡೆಂದ. ಹರಿಹರ ಬ್ರಹ್ಮಾದಿ ದೇವರು ನರ ರುರಗ ಸುರ ಯಕ್ಷ ಕಿನ್ನರ ಗರುಡ ಗಂಧರ್ವಾದಿ ಸುಮನಸರೆಲ್ಲರನ್ನು ಬಿಡದೆ ಹುರುಳುಗೆಡಿಸುವೆ ಸಾಕು. ನಳಭೂವರನ ಮಾತಿನ್ನೇನು ಲೋಕಾಂತರದೊಳ್ ಎದುರಿಲ್ಲೆನಗೆ ನೀವೇನರೀರೆ ಎಂದ. ನಿಮಗೆ ಪೌರುಷವಿಲ್ಲ ನಳನಾಕ್ರಮಿಸಿಕೊಂಡನು ಸತಿಯ ಪುರುಷ ಆದಮರು ನಿಮಗಿನ್ನೇಕೆ ಕೊಡಿ ಒಟುವೇಷವನು ನಮಗೆ. ಕಮಲಮುಖಿಯನು ನಿಮಗೆ ಪಟ್ಟದ ರಮಣಿಯನು ಮಾಡುವೆನು ಎಂದುದ್ಭ್ರಮಿಸಿ ನುಡಿದನು ಗರ್ವದಲ್ಲಿ ಕಲಿಪುರುಷ ಸುರಪತಿಗೆ. ಕೇಳಿ ಕಿವಿ ಮುಚ್ಚಿದರು ಹರಹರ ಬಾಳಲೋಚನ ಎನ್ನುತ್ತ ಸಭೆಯಲ್ಲಿ ಕೂಳನಾಡಿದ ನುಡಿಗೆ ಸುರಪತಿ ಕನಲಿ ಕತಿಗೊಂಡು ಬೀಡು ಮಾತುಗಳೇಕೆ ನಿನಗಿದು ನೀಳ ಮೇಘಶ್ಯಾಮನಿಗೆ ಸಮಪಾಳಿ ಎನಿಸುವ ನಳನೃಪಗೆ ಎರಡೆಣಿಸುವುದೇ ಎಂದ. ಬವಣೆ ಏಕೆ ಹಿಮಾಂಶುಕುಲ ಸಂಭವನು ಸುಜನಾಧಾರ ನೃಪಕುಲ ನಿವಹದೊಳು ವಿಖ್ಯಾತ ನಿತ್ಯೋದಾರ ನಿರ್ಮಳನು. ಇಮಗೆ ವರವಿತ್ತೆವು ಸದಾ ನೆನೆದವರ ಪಾತಕ ಹರಿಯುವುದು ಇನ್ನಾ ಭುವನಿಪತಿಗೆಣೆಯಾರು ಲೋಕದೊಳೆಂದ ನಮರೇಂದ್ರ. ಹಿಡಿಯೇ ಛಲವನು ಹಿಡಿದ ಬಳಿಕದ ಬಿಡೆನು ಮತವೆನ್ನಲ್ಲಿ ನಿಷದನನ್ ಅಡಬಿಗಟ್ಟದೆ ಮಾಣೆ. ಮಾತಾಡದಿರಿ ನೀವೆನಲು ಮಿಡುಕಿದರು ಕಡುಪಾಪೀವ ತಾ ಬಿಡನು ಎನ್ನುತ್ತ ಮನನೊಂದು ಸುರಪತಿ ತಡೆಯದೆ ಐದಿದನು ಅಮರಪುರಕ್ಕೆ ಅವನೀಶ ಕೇಳೆಂದ. ಇಳಿದರವನೀ ತಳಕೆ ಖಳ ಕುಳ ತಿಳಕನೆಂದನು ತನ್ನ ಭಟರಿಗೆ. ನಳನೃಪನ ಕಟ್ಟುವಡ ಸಾಧ್ಯವೆನಗೆ ಯಾತನಲಿ ಒಲಿದಿಹಳು ಜಯವದು ಸುಶೀಲತೆ ನೆಲೆಸಿದುದು
ದುಶ್ಶೀಲ ದುರ್ಗಣ ಬಳಸದರಸನೆನುತ್ತ ಹೊಕ್ಕನು ನಿಷದ ಪಟ್ಟಣವ. ಮಲ್ಲಿಗೆಯವನ ಸಂಪಿಗೆಯವನವೆಲ್ಲ ಕೇತಕಿ ಕುಸುಮಮಯ ಮೆಳೆಯೆಲ್ಲ ರುದ್ರಾಕ್ಷಿಗಳು ಸರಸೀರುಹದ ಕೊಳಗಳವು ಬೆಲ್ಲವತ್ತಗಳಿಕ್ಷು ದ್ರಾಕ್ಷಿಗಳೆಲ್ಲ ಖರ್ಜೂರಾದಿ ವಸ್ತುಗಳಲ್ಲದಿಲ್ಲ ವೃತ ನೆಲನಿಲ್ಲ ನಳನ ರಾಜ್ಯದಲ್ಲಿ. ಇಲ್ಲವೆನ್ನರು ಬೇಡಿದರೆ ಬಿಡರಲ್ಲಿ ಪಾಡಿನ ಪಂಥಗಳ ನುಡಿಯಿಲ್ಲ ಅನೃತವನಾಡರು ಅಗ್ಗದ ಸತ್ಯ ನಿರ್ಮಳರು. ಇಲ್ಲವೆನ್ನರು ಬೇಡಿದರೆ ಬಿಡರಲ್ಲಿ ಪಾಡಿನ ಪಂಥಗಳ ನುಡಿಯೆಲ್ಲವು ಅನೃತವನಾಡರು ಅಗ್ಗದ ಸತ್ಯ ನಿರ್ಮಳರು. ಎಲ್ಲರೊಳಗತಿ ಹಿತರು ಕ್ರೋಧಗಳಿಲ್ಲದಿಹ ಸದ್ಧರ್ಮ ಜೀವಿಗಳು ಅಲ್ಲಿ ಮೆರೆದರು ಸುಜನರು ಆ ನಳನೃಪನ ರಾಜ್ಯದಲ್ಲಿ. ಪತಿಯರಿಗೆ ವಂಚಿಸರು ಸತಿಯರು ಸುತರು ಪಿತೃಗಳ ನುಡಿಗಳನ್ನು ತಾವತಿಗಳೆಯ ರಾಚಾರ ವರ್ಣಾಶ್ರಮದ ಧರ್ಮದಲ್ಲಿ ಮತಿಯುತರು ಹರಿಭಕ್ತಿ ಭಾವ ವ್ರತನಿಯಮ ನಿಷ್ಠೆಯಲ್ಲಿ ಜನಸಮ್ಮತದೊಳೆಸದು ಒಪ್ಪುವರು ನೈಷದ ನೃಪನ ರಾಜ್ಯದಲ್ಲಿ. ಅಲ್ಲಿ ತಿರುಗಿದ ಬೀದಿ ಬೀದಿಗಳಲ್ಲಿ ಪುರಜನ ವರಿಯದಂತಿರಲಲ್ಲಿ ಮಾಯಾರೂಪಿನಿಂದ ಪಿಶಾಚ ನಂದದಲ್ಲಿ ಸಲ್ಲಲಿತರಹ ವಿಷ್ಣು ಭಕ್ತರಿಗೆಲ್ಲ ನಯವಿದನಾಗಿ ಕುಜನರನೆಲ್ಲ ಕಾಡುವ ಬಂದನ ಅರಮನೆಗಾಗಿ ಕಲಿರಾಯ. ಮುರಿದು ನೋಡಿದನಲ್ಲಿ ತೆಂಗಿನ ಮರಗಳು ಉನ್ನತ ವಿವಿಧ ವೃಕ್ಷದ ಹೊರಿಗೆಯಲಿ ಕಣ್ಗೆಸೆವ ನಗರೋದ್ಯಾನ ವೀಧಿಯಲಿ ಉರುತರದೊಳಿಹ ಅರ್ಕಪತ್ರದ ತರುವಿನ ಅಗ್ರದೊಳ್ ಇರ್ದ ಬಹುದಿನ ವರಸ ಕೇಳ್ ಕಲಿಪುರುಷನಿತ್ತಲು ರಾಜಭವನದಲ್ಲಿ. ಕರೆಸಿದನು ನಳನೃಪತಿ ಮಣಿಮುಖ್ಯರನು ಭೂಸುರ ವರ್ಗವನು ಸತ್ಕರಿಸಿ ಜಪ ತಪ ಹೋಮ ಯಜ್ಞ ಯಾಗಾದಿಗಳನ್ನನುಗೊಳಿಸಿ ಸುರರ ಸಂತರ್ಪಣೆಯೊಳ್ ಇರುತಿಹ ಅರಸನನು ಅನುದಿನ ಪೂರ್ವಜನ್ಮಾಂತರದ ಫಲವದನರಿಯೇ ಬಂದುದು ಕಾಲಗತಿ ನೃಪಗೆ. ಒಂದು ದಿವಸದೊಳ್ ಆಗ ನೃಪನಿಗೆ ಬಂದುದು ಅಲ್ಪಾಚಮನ ಕಾಲದೊಳ್ ಅಂದು ಶುದ್ಧಾಚಮನವಿಲ್ಲದೆ ನಿಂದು ನಿರ್ಗುಡಿಯೇ ಇಂದು ತನಗಿದೆ ಸಮಯವು ಎಂದಾನಂದದಲ್ಲಿ ಕಲಿಪುರುಷ ರಾಯನ ಸಂಧಿಸಿದ. ವಿಧಿವಶವ ತಪ್ಪಿಸಲಾರಹವನೆಂದ ಕಪಟ ಭೂಸರ ಇಂದು ತನಗಿದೆ ಸಮಯವೆಂದು ಆನಂದದಲ್ಲಿ ಕಲಿಪುರುಷ ರಾಯನ ಸಂಧಿಸಿದ. ವಿಧಿವಶವ ತಪ್ಪಿಸಲ್ ಆರಹವನೆಂದ ಕಪಟ ಭೂಸುರ ವೇಷದಲ್ಲಿ ನಿಷ್ಕಪಟ ನಳಭೂವರನ ಕೆಡಿಸುವ ಉಪಮೆಯೇನು ತಾ ನೆಗಳಿ ಬಂದನು ಪುಷ್ಕರನ ಹೊರಗೆ. ನಿಪುಣನೆಂದನು ನಿನಗೆ ನಳ ಭೂಮಿಪನು ಸಕನೆನೆ ಕೇಳಿ ಬಂದಿಹೆನ್ ಅಪಯಶಕ್ಕೆ ಹೆದರದಿರು ಅಪಯಶಕ್ಕೆ ಹೆದರದಿರು ನಿನಗಹುದು ಅಖಿಲ ಸಾಮ್ರಾಜ್ಯ. ಬಲ್ಲೆಯ ನೀನೆನ್ನ ಲೋಕಕ್ಕೆ ಬಲ್ಲಿದನು ತಾ ಕಲಿಪುರುಷ ನಳನಲ್ಲಿ ದ್ಯೂತವನಾಡಿ ಗೆಲಿಸುವೆ ನಿನ್ನ ನೆತ್ತದಲ್ಲಿ. ಒಲ್ಲೆ ನೆನದಿರು ಸಕಲ ರಾಜ್ಯದ ವಲ್ಲಭನ ಮಾಡುವೆನು ನಡೆ ಕುಸಿಯಿಲ್ಲ ನಿಷದನ ಕಿತ್ತು ಬಿಸುಡುವೆ ನಂಬು ನೀನ್ ಎಂದ. ನಂಬಿದನು ಲೇಸಾಗಿ ಭಾಷೆಯ ನಿಂಬುಗೊಂಡುದು ಹೃದಯ ಪುಷ್ಕರನೆಂಬ ಕಳ ಸಂತೋಷದಲ್ಲಿ ಕಲಿಪುರುಷನೊಡಗೊಂಡು ಅಂಬುಜಾಕ್ಷನ ಕಳೆಗೆ ತಾ ಪ್ರತಿಬಿಂಬ ನೆನಿಸುವ ನಳನ ಬಳಿಗತಿ ಸಂಭ್ರಮದೊಳೈತಂದರಿಬ್ಬರು ರಾಯನೋಲಗಕ್ಕೆ. ಮಿಸುನಿ ರತ್ನ ಪ್ರಭೆಗಳಲ್ಲಿ ರಂಜಿಸುವ ಮಂಟಪದೊಳಗೆ ರಾಜಪ್ರಸರ ಸಹಿತ ನವನೀಶನಿದ್ದನು ಸಿಂಹಪೀಠದಲ್ಲಿ. ಶಶಿಮುಖಿಯರ್ ಎಡಬಲದಿ ಕೈವಾರಿಸುತ್ತ ಸಿತಚಾಮರವ ಚಿಮ್ಮಲು ನಸುನಗುತ ಕೈಮುಗಿದು ಪುಷ್ಕರನೆಂದನ್ ಆ ನಳಗೆ. ಅರಸ ಕೇಳ್ ಈ ವಿಪ್ರನತಿ ಬಾಸುರ ಸುತೇಜದೊಳೆಸೆವ ನೆತ್ತವ ನೆರಡ ಕಾಣಿಕೆಗೊಟ್ಟ ನನಗಿದರಲ್ಲಿ ಮನವಾಯ್ತು. ಹರವು ಹಾಸಂಗಿಗಳ ನಾಡುವೆ ಇರದೆ ಸೋತವನಾಗಲಿ ದರೆಯ ನುಡಿದು ವನಾಂತರಕ್ಕೆ ತೆರಳುವುದು ಸತಿಸಹಿತ. ಅರಸ ಕೇಳಿ ವಿಪ್ರನತಿ ಭಾಸುರ ಸುತೇಜದೊಳೆಸೆವ ನೆತ್ತವನೆರಡು ಕಾಣಿಕೆಗೊಟ್ಟ ನನಗಿದರಲ್ಲಿ ಮನವಾಯ್ತು. ಹರವು ಹಾಸಂಗಿಗಳ ನಾಡುವೆವು ಇರದೆ ಸೋತವನಾವನಾಗಲಿ ಧರೆಯ ನುಳಿದು ವನಾಂತರಕ್ಕೆ ತೆರಳುವುದು ಸತಿಸಹಿತ. ಧರಣಿಪತಿ ನಿನಗಿನಿತು ಚಿತ್ತಕ್ಕೆ ಹರುಷವಾಗಿರಲಿ ಇನ್ನು ಮನದಲ್ಲಿ ಕೊರತೆದೋರಲು ಮಾಣು ಇದು ಪಾರ್ಥಿವರ ಪಂಥಕಣ. ಧುರಕೆ ಬೇಂಟೆಗೆ ಜೂಜಿಗೆಂದಡೆ ಕರೆದಡೋಸರಿಸುವುದು ನೀತಿಯೇ ನಿರತವಿದು ಚಿತ್ತೈಸು ಎಂದನು ನೃಪಗೆ ಕೈಮುಗಿದು. ಮೇದಿನೀಪತಿ ಕೇಳು ಸಜ್ಜನ ಸಾಧು ಭಲ್ಲನೆ ನಳನ ಹೃದಯವನ ದುರಾತ್ಮನ ನುಡಿಯೇ
ಕೈಕೊಂಡಾಡಿದ ನೃಪತಿ ಭೇದದಲ್ಲಿ ಕಲಿಪುರುಷ ಮಾಯೋಪಾದಿಯಲ್ಲಿ ಪುಷ್ಕರನ ಜೂಜಿನ ವಾದದಿಂದರೆಗಳಿಗೆಯಲ್ಲಿ ಗೆಲಿಸಿದನು ವಸ್ತುಗಳ ದುಗನು ಪಂಚಗ ಬಾರವೆರಡಿತ್ತಿಗೆಯ ಬೇಡಿದಡಲ್ಲಿ ಬೀಳುವುದು ವಿಗಡ ಪುಷ್ಕರ ನೃಪನು ಗೆಲಿದನು ಹಲಗೆಯೊಂದರಳಿ ಬಗೆ ಬಗೆಯ ರತ್ನಗಳ ಧನ ಧಾನ್ಯಗಳ ಗಜ ರಥ ತುರಗ ಮೊದಲಾದ ಗಣಿತ ಸುವಸ್ತುಗಳ ಸೋತನು ನೃಪತಿ ಪುಷ್ಕರಗೆ ಆಡಿದನು ಜೂಜಿನಲಿ ನೃಪ ಹೋಗಾಡಿದನು ರಾಜ್ಯವನು ಕೋಶವ ಕೇಡುಗರ ಕೈ ಮೇಳವಿಸಿದುದು ದೈವಗತಿಯಿಂದ ಬಾಡಿ ತರಸನ ವದನ ಸಭೆಯಲ್ಲಿ ನೋಡಿದರು ಸಜ್ಜನರು ಮರುಗಿದರು ಆಡಲೇನದ ನರಸ ಸೋತನು ವಿಧಿಯ ಘಟನೆಯಲ್ಲಿ ತೀರಿ ತಿನ್ನೇನವನಿಪತಿ ಭಂಡಾರ ವಸ್ತು ಸುವಸ್ತುವೆಲ್ಲವೂ ಸೇರಿತೆನಗಿಂದಿನಲಿ ಪಣವನಿನ್ನೇನು ಪೇಳೆನಲು ಭೂರಮಣ ಚಿಂತಿಸಿದ ಮನದಲ್ಲಿ ನಾರಿಯೊಳನೊಡ್ಡುವೆನು ಸೋತಿಹ ದಾರಿಣಿಯ ನೆರೆ ಗೆಲ್ಲುವೆನೆನುತ ತನ್ನ ಮನದೊಳಗೆ ಅರಸನಾಪ್ತ ಪುರೋಹಿತನು ಮನ ಹರುಷ ಒಳಿಯದೈ ತಂದನಂತಃಪುರವ ಹೊಕ್ಕನು ರಾಜವದನೆಯ ಸಭೆಗೆ ತಾ ಬಂದು ತರುಣಿಯರ ಮೇಳದಲ್ಲಿ ಶೋಭಿಪ ಪರಮರತ್ನ ಪೀಠದಲ್ಲಿ ತಾ ಹರುಷಮಿಗೆ ರಂಜಿಸುವ ಸತಿಗಳ ಕಂಡು ಕೈಮುಗಿದು ತಾಯೇ ಭಿನ್ನಹವಿಂದು ನಿಮ್ಮಯ ರಾಯ ಸೋತನು ಜೂಜಿನಲಿ ನಿರ್ದಾಯದಲ್ಲಿ ಪುಷ್ಕರನು ಗೆಲಿದನು ಸಕಲ ರಾಜ್ಯವನು ನೋಯಲಾಗದು ಚಿತ್ತದಲ್ಲಿ ನೆರೆ ಬೀಯವಾದುದು ಸಿರಿಯು ಇನ್ನಿದರಾಯತವ ನೀವು ಬಲ್ಲಿರೆಂದನು ವಿಪ್ರ ಕೈಮುಗಿದು ಕಮಲವನದಲ್ಲಿ ಮಂಜು ಸುರಿದ ಕ್ರಮದ ಬಗೆಯಲಿ ಸತಿಗಳಿಗೆ ಮುಖ ಕಮಲ ಬಾಡಿತು ನುಡಿಯ ಕೇಳುತ್ತ ಮನದ ಚಿಂತೆಯಲಿ ಕಮಲನಾಭನ ಕರುಣ ಕವಚವು ಸಮೆದರೆ ಆರು ಏಗುವರು ಅರಹರ ಕುಮತಿ ಪುಷ್ಕರ ನಿಂತು ಮುನಿದನೆ ಎನ್ನುತ್ತ ಮರುಗಿದಳು ಕಮಲಮುಖಿ ನಳನೃಪಗೆ ರಾಜ್ಯಭ್ರಮಣವಾಯಿತೆ ಎನ್ನುತ್ತ ಸತಿ ಭೂರಮಣ ನಡೆಗೈತಂದು ಕಂಡು ಕಾಂತನಿಂಗಿತವ ತಮದ ರಾಹುಗ್ರಹವು ಸೋಂಕಿದ ದುಮಣಿಯಂತೀರೆ ಕಂಡು ಧೈರ್ಯದಿ ಕಮಲಮುಖಿ ಕೈಮುಗಿದು ಭಿನ್ನಯಿಸಿದಳು ನಿಜಪತಿಗೆ ಶಶಿಕಲಾಂಬುದಿ ಚಂದ್ರ ರಿಪು ನೃಪ ನಿಶಿತ ಭಾಸ್ಕರ ತೇಜ ನಿಮಗೀ ವ್ಯಸನ ತೋರಿತೆ ಜೂಜಿನಲಿ ಶಿವಶಿವ ಮಹಾದೇವ ಬಿಸುರುಹಾಕ್ಷನ ಕರಣವಿದು ಸೋಲಿಸಿದನೇ ಪುಷ್ಕರನು ಇದು ವಿಧಿವಶವಲ ತಪ್ಪೇನು ಸಾಕು ಇನ್ನು ಎಂದಳ್ ಇಂದುಮುಖಿ ಲಲನೆಯಾಡಿದ ನುಡಿಗೆ ಸಭೆಯವರಳಲಿ ಬೈದರು ಪುಷ್ಕರಣೆ ಕೇಳೆಲವೋ ಬಾಹಿರ ಸಾಕು ತೆಗೆ ಚಾರಿಗಳನೆಂದೆನುತ ಹೊಲಬುದಪ್ಪಿದ ಹುಲ್ಲೆ ಬೇಡನ ಬಲೆಗೆ ಬಿದ್ದಂತಾಗೆ ನಳನೃಪ ತಿಲಕನೆಂದನು ಮನದ ದುಗುಡದಿ ತನ್ನ ನಿಜಸತಿಗೆ ತರುಣಿ ಕೇಳ್ ಅಪಜಯದ ನಾರಿಯ ಸೆರಗ ಹಿಡಿದೆನು ರಾಜ್ಯಲಕ್ಷ್ಮಿಯ ಪರರೆಗಿತ್ತು ಉಳುಹಿದೆನು ದೇಹವನಿದಕ್ಕೆ ಅಂಜದಿರು ತರುಣಿ ನೀ ಕಾನನದಿ ಗಿರಿಗಹ್ವರಗಳಲ್ಲಿ ಬಿಡದೆಂತು ತೊಳಲುವೆ ಹರಹರ ಎಂದೆನುತ ಸತಿಯನ್ನು ನೋಡಿ ಬಿಸುಸುವಿದ ಚಿತ್ತವಿಸು ಶಶಿಕುಲ ಶಿರೋಮಣಿ ಹೆತ್ತವರು ಸತಿಸುತರು ಮನೆ ಮನೆ ವಾರ್ತೆ ಬಾಂಧವ ಧರಣಿಪರ ಭೋಗೈಕ ಸಂಪದವು ನಿತ್ಯವಲ್ಲ ಶರೀರ ಸುಖಗಳ ಅನಿತ್ಯವೆಂಬುದ ತಿಳಿಯುತ್ತ ಈ ನಿಜ ಸತ್ಯವನ್ನು ಕೈ ಹಿಡಿದು ಸಲಹೆಂದಳು ಸರೋಜಮುಖಿ ಚಿಂತೆ ಬೇಡೆಂದರಸನನು ಸತಿ ಸಂತವಿಟ್ಟಳು ನೀತಿಯಲಿ ದಮಯಂತಿ ನಿಜ ಮಂದಿರಕ್ಕೆ ಸರಿಯಲು ಕಂಡು ಪುಷ್ಕರನು ಇಂತು ಜೂಜಲಿ ಸೋತು ತಿರುಗಿನ್ನೆಂತು ರಾಜ್ಯದಿ ನಿಲುವಿರೆನೆ ಭೂಕಾಂತ ವನವಾಸಕ್ಕೆ ನಿಜ ಸತಿ ಸಹಿತಲ್ ಅನುವಾದ ತಳಿತ ಮಣಿಭೂಷಣಗಳೆಲ್ಲವ ಕಳಚಿ ಬಿಸುಟನು ಗುರುವಿನಂಗ್ರಿಗೆ ನಳಿನ ಮುಖಿ ಸಹಿತ ಎರಗಿ ಹೊರವಂಟನು ನಿಜಾಲಯವ ಬಳಿಕ ಲೈದಿದರು ಅಖಿಳ ಪುರಜನ ಜಲದ ಕಣ್ಗಳ ಧಾರೆಯಲಿ ಗಾವಳಿ ಮಸಗಿ ಮಿಗೆ ಶೋಕರವ ತುಂಬಿದುದು ಪಟ್ಟಣವ ಸಾಲು ಕಂಬನಿಗಳಲ್ಲಿ ನನೆದರು ಊಳಿಗದ ಪರಿಜನರು ಮಂತ್ರಿಗಳು ಓಲಗದ ಸಾಮಂತ ಸಚಿವರು ಮಲ್ಲಗಾಯಕರು ಬಾಲೆಯರು ಬಾಲಕರು ಪುರಜನ ಜಾಲವೆಲ್ಲವೂ ಶೋಕದಲ್ಲಿ ಕ್ಷಿತಿಪಾಲ ನರಸಿಯ ಕಂಡು ಮರುಗಿತು ಮಂದಿ ಗೋಳಿಡುತ್ತ ಮನದಿ ಮುನ್ನವೇ ತಿಳಿದು ನೃಪಸತಿ ತನಯರನು ರಥದೊಳಗೆ ತಂದೆಯ ಮನೆಗೆ ಕಳುಹಿದಳು ಆಪ್ತರೊಡನೆ ವಿದರ್ಭ ಪಟ್ಟಣಕ್ಕೆ ಜನಪ ಕೇಳ್ ಇತ್ತಲು ಮಹಾರೋದನದಿ ಪಟ್ಟಣವೆಲ್ಲ ಮರುಗಲು ವನಿತೆ ಪತಿಯೊಡನೈದಿದಳು ನಿಜ ಭಾವಶುದ್ಧಿಯಲಿ ಏನ ನಂಬೆನು ಜಿಯ ಲೋಕದ ಮಾನಿನಿಯೇ ದಮಯಂತಿ ಸತ್ಯಜ್ಞಾನಿಯಲ್ಲ
ಸತಿಯರಿಗೆ ಗುರು ಪತಿವ್ರತಾ ಗುಣದಿ ಮೌನದಲ್ಲಿ ಪತಿಯಂಗ್ರಿ ಕಮಲ ಧ್ಯಾನದಲ್ಲಿ ಮನಸಂದು ಘನಸತಿ ಕಾನನಕ್ಕೆ ಗಮಿಸಿದಳು ವರಪುರದ ಅರಸನ ಆಜ್ಞೆಯಲ್ಲಿ.